ಹಾಯ್ ಆಲ್, ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು ಸುಷ್ಮಿತಾ ನವೀನ್ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನನಗೆ ಸ್ವಲ್ಪ ಹುಷಾರಿರಲಿಲ್ಲ 1-2 ಡೇಸಿಂದ, ಅದಕ್ಕೆ ವ್ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಕೇಳ್ತಿದ್ರು ಯಾಕೆ ಅಪ್ಲೋಡ್ ಮಾಡಿಲ್ಲ ವ್ಲಾಗ್ ಅಂತ. ಇಲ್ಲ, ಇವತ್ತು ಮಾಡ್ತೀನಿ ಅಂತ ಹೇಳಿದ್ದೀನಿ. ಆ್ಯಂಡ್ ಅದಕ್ಕೆ ಇವತ್ತು ವೆಡ್ನೆಸ್ಡೇ ಮಾರ್ನಿಂಗ್ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. 8 o'clock ತಜ್ಜು ರೆಡಿಯಾಗಿದ್ದಾಳೆ ಸ್ಕೂಲ್ಗೆ. ಅವಳನ್ನ ಬಸ್ ಹತ್ತಿಸ್ಬಿಟ್ಟು ಬರಬೇಕು. ಆ್ಯಂಡ್ ಎಸ್, ಫುಲ್ಲು ತಲೆ ತುಂಬ ಎಣ್ಣೆ ಮೆತ್ತಿದ್ದೀನಿ ಇವತ್ತು. ನನಗಂತೂ ಸಿಕ್ಕಾಪಡೆ 1-2 ಡೇಸಿಂದ ಸಿಕ್ಕಾಪಡೆ ತಲೆನೋವುತ್ತಿತ್ತು. ಹಂಗಾಗಿ ಅಮ್ಮಂಗೆ ಹೇಳ್ಬಿಟ್ಟು ಆಯಿಲ್ ಮಸಾಜ್ ಮಾಡಿಸ್ಕೊಂಡಿದ್ದೀನಿ. ಸೊ ಇವತ್ತೆಲ್ಲ ಹಂಗೆ ಬಿಡೋಣ, ತಲೆಯಲ್ಲಿ ಆಯಿಲ್ ಹಚ್ಚೋದೇ ಕಡಿಮೆ ಆಗಿಬಿಟ್ಟಿದೆ ಈ ನಡುವೆ ನಾನಂತೂ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು ಹೇಳಿದ್ನಲ್ಲ ಸ್ವಲ್ಪ ಹುಷಾರಿರಲಿಲ್ಲ ಅಂತ. ಹಂಗಾಗಿ ನಮ್ಮಮ್ಮ ಒಂದು ಹೋಮ್ ರೆಮಿಡಿ ಮಾಡಿಕೊಟ್ಟಿದ್ರು, ಕಷಾಯ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಆದರೂ ಸ್ಟಿಲ್ ಒಂದು ಮಾಡೋಣ, ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಬೆನಿಫಿಟ್ ಆಯಿತು ಅಂದರೆ, ನಾನು ಹಾಸ್ಪಿಟಲ್ಗೂ ಸಹ ಹೋಗಲಿಲ್ಲ. ಗಂಟ್ಲು ನೋವೆಲ್ಲ ಫುಲ್ ಅದರಲ್ಲೇ ಒಂದು 80% ಕ್ಯೂರ್ ಆಗಿದೆ, ಇನ್ನೊಂದು 20% ಬ್ಯಾಲೆನ್ಸ್ ಇದೆ. ಮೋಸ್ಟ್ಲಿ ಇವತ್ತು ನಾಳೆ ಕುಡಿದ್ರೆ ಫುಲ್ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಸೊ ಆ ಒಂದು ಶುಂಠಿ ಕಾಫಿನ ನಿಮಗೂ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಅಪ್ಪನೂ ಕೂಡ ರೆಡಿಯಾಗಿದ್ದಾರೆ, ಎಲ್ಲ ಹೋಗ್ತಾ ಇದ್ದಾರೆ. ಎಸ್, ಈ ವ್ಲಾಗಲ್ಲಿ ಶುಂಠಿ ಕಾಫಿ ರೆಸಿಪಿ ಆ್ಯಂಡ್ ನಮ್ಮಪ್ಪ ಎಲ್ಲಿ ಹೋಗ್ತಾ ಇದ್ದಾರೆ, ಏನಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದೆಲ್ಲ ಫುಲ್ ಡೀಟೇಲ್ಡಾಗಿ ಈ ವ್ಲಾಗಲ್ಲಿ ಇರುತ್ತೆ. ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ತಜ್ಜುಗೆ ಇವತ್ತು ಚೆನ್ನಾಗಿ ನಿದ್ದೆ ಆಗಿತ್ತು ಅಂತ ಅನಿಸುತ್ತೆ, ಅದಕ್ಕೆ ಬೆಳಗ್ಗೆನೇ ಎದ್ದು ಫುಲ್ ಆ್ಯಕ್ಟಿವ್ ಆಗಿದ್ಲು ಇವತ್ತೆಲ್ಲ. ಇನ್ನು ಅವಳು ಯಾವಾಗಲೂ ಹೀಗೇ, ಅವಳಿಗೇನಾದ್ರು ಚೆನ್ನಾಗಿ ನಿದ್ದೆ ಆಗಿತ್ತು ಅಂತಂದರೆ ಬೇಗ ಎದ್ದು ಫುಲ್ ಎನರ್ಜೆಟಿಕ್ ಆಗಿ ಆ್ಯಕ್ಟಿವ್ ಆಗಿರ್ತಾಳೆ. ಇನ್ ಕೇಸ್ ನಿದ್ದೆ ಎಲ್ಲ ಆಗಿಲ್ಲ ಅಂದರೆ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಇನ್ನು ನಮ್ಮಮ್ಮನೂ ಕೂಡ ಇವತ್ತು ಏನೋ ಬೇಗ ಎದ್ದಿದ್ರು ಅಂತ ಅನಿಸುತ್ತೆ. ಅವರು ಮನೆಯೆಲ್ಲ ಕ್ಲೀನ್ ಮಾಡಿ ಎದ್ದು ಅವರು ಫ್ರೆಶ್ ಅಪ್ ಆಗಿ ತಜ್ಜುಗೂ ಸ್ನಾನ ಎಲ್ಲ ಮಾಡಿಸಿ ಅವಳಿಗೆ ಸ್ಕೂಲಿಗೆಲ್ಲ ರೆಡಿ ಮಾಡಿ ಪೂಜೆನೂ ಸಹ ಆಗೋಗ್ಬಿಟ್ಟಿತ್ತು ಇವತ್ತು. ನನಗೆ ಈ ಥರ ಬೆಳಗ್ಗೆನೇ ಪೂಜೆ ಮಾಡೋದಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಇರುತ್ತೆ ಅಂತ ನನಗನ್ಸುತ್ತೆ. ದಿನ ಎಲ್ಲ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇನ್ನು ಅವರು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದ್ರು. ಇವತ್ತು ರವೆ ದೋಸೆ ಎಲ್ಲ ಮಾಡಿ ತಜ್ಜುಗೂ ಬಾಕ್ಸ್ ಎಲ್ಲ ಪ್ಯಾಕಪ್ ಮಾಡಿ ಸ್ಕೂಲಿಗೆ ಹೊರಡೋದಕ್ಕೆ ಅಂತ ರೆಡಿ ಮಾಡಿದರು. ಅಲ್ಲಿ ನೋಡಲ್ಲಿ ನಾನು ಓಕೆನಾ, ನೀನು ಓಕೆನಾ? ನಾನು ನೀನು ಸೂಪರ್ ಅವನು. ಬಾ ಮತ್ತೆ ಹೋಗಲ್ಲ, ಹಿಂಗೆ ಎತ್ಕೋತೀನಿ, ಬಾ ಹೇಗೆ ಫೋಟೋ ಇಡ್ತಿದ್ದೆ. ಮುಂದಮ್ಮ ರೆಗ್ಯುಲರ್ ಆಗಿ ಅಪ್ಪನೇ ಸ್ಕೂಲ್ ಬಸ್ ಹತ್ತಿಸ್ಬಿಟ್ಟು ಬರೋದು ತಜ್ಜುನ. ಇವತ್ತು ಯಾಕೆ ಅಂತ ಗೊತ್ತಿಲ್ಲ, ಅವಳು ಅಮ್ಮನೇ ಬರಬೇಕು ಸ್ಕೂಲ್ ಬಸ್ ಹತ್ತಿಸೋಕ್ಕೆ ಅಂತ ತುಂಬಾ ಹಠ ಮಾಡ್ತಾಯಿದ್ಲು. ಎಷ್ಟೆಷ್ಟೋ ಕನ್ವಿನ್ಸ್ ಮಾಡೋಕ್ಕೆ ನೋಡಿದ್ರು ಅವಳು ಕನ್ವಿನ್ಸ್ ಆಗಲೇ ಇಲ್ಲ. ನಮ್ಮಪ್ಪ ಹಂಗೂ ಚಾಕ್ಲೇಟೆಲ್ಲ ಕೊಡಿಸ್ತೀನಿ ಬಾ ಅಂತೆಲ್ಲ ಕರೆದ್ರು, ಅವಳು ಯಾಕೋ ಇವತ್ತು ಹೋಗಲೇ ಇಲ್ಲ. ಕೊನೆಗೆ ನಾನೇ ಹೊರಟೆ. ತಜ್ಜು, ನಿನ್ನ ಡ್ರೆಸ್ ತೋರಿಸು, ಚೆನ್ನಾಯ್ತಾ? ನಿಂಗೆ ಇಷ್ಟನಾ ಈ ಡ್ರೆಸ್ಸು? ಯಾವಾಗ ತೊಗೊಂಡಿದ್ದಿದ್ದು? ಲುಲು ಮಾಲು. ತಜ್ಜು ತಜ್ಜು ಬಾ. ಬಂತು ಸ್ಕೂಲ್ ಬಸ್ಸು, ಅಲ್ಲಿ ನಿನ್ನ ಸ್ಕೂಲ್ ಬಸ್ ಬಂತು. ನಾನು ಬರೋಷ್ಟರಲ್ಲಿ ಅಮ್ಮ ಕೂಡ ಟಿಫನ್ ಎಲ್ಲ ಮುಗಿಸ್ಕೊಂಡು ಕಾಲೇಜಿಗೆ ಹೊರಡೋದಕ್ಕೆ ಅಂತ ರೆಡಿಯಾಗಿದ್ದರು. ಇನ್ನು ನಮ್ಮಪ್ಪ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತಂದರೆ, ಅವರು ಪ್ರೈವೇಟ್ ಸ್ಕೂಲಲ್ಲಿ PE ಟೀಚರ್ ಆಗಿ ವರ್ಕ್ ಮಾಡ್ತಾಯಿದ್ರು. 60 ಇಯರ್ಸ್ ಆಗಿತ್ತು ಅವ್ರಿಗೆ ಲಾಸ್ಟ್ ಇಯರ್ಗೆ, ಹಾಗಾಗಿ ರಿಟೈರ್ಡ್ ಆಗಿದ್ದಾರೆ. ಸ್ವಲ್ಪ PF ಅಮೌಂಟೆಲ್ಲ ಬರೋದಿತ್ತು, ಹಾಗಾಗಿ ಅದೇನು ಪ್ರೊಸೀಜರ್ ಇದೆ ಅದನ್ನೆಲ್ಲ ಮುಗಿಸ್ಕೊಳ್ಳೋದಕ್ಕೆ ಅಂತ ಸ್ಕೂಲಿಂದ ಕಾಲ್ ಮಾಡಿ ಬರೋದಕ್ಕೆ ಹೇಳಿದರು. ಸೈನೆಲ್ಲ ಹಾಕಬೇಕಿತ್ತು ಅಂತ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದಾರೆ. ಆ್ಯಂಡ್ ಹಂಗೆ ಇವತ್ತು ನಮ್ಮ ಅತ್ತೆ ಮನೇಲಿ, ಅಂದರೆ ನಮ್ಮ ಅಪ್ಪ ಅವರ ಅಕ್ಕನ ಮನೇಲೇ ಇದ್ದು ನಾಳೆ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿದ್ರು.
ಇನ್ನು ಅಪ್ಪ ಅಮ್ಮ ಎಲ್ಲ ಹೋದ್ಮೇಲೆ ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು ಅಂತ ಎಲ್ಲ ಮುಗಿಸ್ಕೊಂಡೆ. ಅಷ್ಟರೊಳಗಡೆ 1:30 ಆಗೇ ಬಿಟ್ಟಿತ್ತು. ತಜ್ಜುನ ಸ್ಕೂಲ್ ಬಸ್ಸಿಂದ ಕರ್ಕೊಂಡು ಬರೋ ಟೈಮ್ ಆಗಿಬಿಟ್ಟಿತ್ತು. ಸರಿ ಪಾಪು ಬೇರೆ ಮಲಗಿದ್ಲು, ಹೆಂಗಪ್ಪ ಹೋಗಿ ಕರ್ಕೊಂಡು ಬರೋದು, ಅಪ್ಪ ಬೇರೆ ಇಲ್ಲ ಅಂತ ಅಂದ್ಕೊತಿದ್ದೆ. ಆದರೂ ಹೆಂಗೋ ಒಂದು ಧೈರ್ಯ ಮಾಡಿ ಹೋಗೇ ಬಿಟ್ಟೆ. ಯಾಕೆಂತಂದರೆ ಕೆಳಗಡೆ ಆ ರೋಡಲ್ಲಿ ಸ್ಟ್ರೀಟ್ ಡಾಗ್ಸು ಮತ್ತು ಸ್ವಲ್ಪ ಹಾವೆಲ್ಲ ಈ ಟೈಮಲ್ಲಿ ಜಾಸ್ತಿ ಇರೋದ್ರಿಂದ ಅವಳನ್ನೂ ಒಬ್ಬಳನ್ನೇ ಬರೋದಕ್ಕೆ ಬಿಡೋಕ್ಕಾಗಲ್ಲ ಹಂಗೆ. ಸರಿ ಹೆಂಗೋ ಹೋಗಿ ಕರ್ಕೊಂಡು ಬಂದೆ. ಪಾಪು ಕೂಡ ಎದ್ದಿರಲಿಲ್ಲ. ಕರ್ಕೊಂಬಂದೆ. ಪಾಪು ಎದ್ದೋಳೇನೋ ಅಂದ್ಕೊಂಡೆ, ಇಲ್ಲ ಸದ್ಯ ಇನ್ನೂ ಮಲ್ಗೋಳೆ. ಸೊ ತಜ್ಜು ಬಂದ್ಲು, ಹಾಯ್ ಹೇಳು. ಸ್ಕೂಲಿಂದ ಬಂದ್ಲು. ಇವಾಗ ಊಟಕ್ಕೆ ಅಂತ ಏನು ಬೇಕು ಅಂತ ಕೇಳಿದೆ. ಆಲ್ರೆಡಿ ಬೆಳಗ್ಗೆ ಮ್ಯಾಗಿ ತಿಂದಿದ್ಲು. ಇನ್ನು ಇವಾಗ ಅನ್ನ ತಿನ್ನು ಅಂದರೆ ಅನ್ನ ಬೇಡವಂತೆ. ಆಲ್ರೆಡಿ ಒಂದು ಸ್ವಲ್ಪ ಇದೆ ಅನ್ನ, ನನಗೆ ಮ್ಯಾನೇಜ್ ಆಗುತ್ತೆ. ಇನ್ನು ತಿರ್ಗಾ ಇವಳು ತಿನ್ನೋದು ಇಷ್ಟೇ ಅನ್ನಕ್ಕೆ ಇನ್ನು ಜಾಸ್ತಿ ಇಟ್ಟರೆ ಅನ್ನಕ್ಕಿಟ್ಟರೆ ಜಾಸ್ತಿ ಆಗುತ್ತೆ. ಚಿಪ್ಸಾ ಕೊಡ್ತೀನಿ ಆಮೇಲೆ ಜಾಸ್ತಿ ಆಗುತ್ತೆ ಅಂತೇಳಿ ಅನ್ನಕ್ಕೇನು ಇಡಲಿಲ್ಲ. ಸೊ ಆಮ್ಲೆಟ್ ಎಗ್ಗಿತ್ತು, ಅದಕ್ಕೆ ಆಮ್ಲೆಟ್ ಹಾಕೊಳ್ಳೋಣ ಅಂತ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಹಂಗೆಲ್ಲ ಮಾಡಬಾರ್ದು. ಇನ್ನು ನಾನು ಹಂಗೆ ಪ್ಲೇನ್ ಹಾಕಿದ್ರೆ ಅವಳು ತಿನ್ನಲ್ಲ. ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮೆಣಸಿನ ಪುಡಿ ಎಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ತಿಂತಾಳೆ. ಸೊ ಹೆಂಗಿದ್ರು ಕಿವಿ ಫ್ರೂಟ್ ಇದೆ, ಕಿವಿ ಫ್ರೂಟು ಮತ್ತು ಆಮ್ಲೆಟ್ ಕೊಟ್ಟರೆ ಇವಾಗ ಮಧ್ಯಾಹ್ನಕ್ಕೆ ಮ್ಯಾನೇಜ್ ಆಗುತ್ತೆ. ಇನ್ನು ಸಂಜೆ ಏನಾದ್ರು ಸ್ನ್ಯಾಕ್ಸ್ ಕೊಡಿಸಿದ್ರೆ ಆಗುತ್ತೆ. ಇನ್ನು ರಾತ್ರಿವರೆಗೂ ಅಷ್ಟೇ ಅವಳು ತಿನ್ನೋದು, ಇನ್ನು ಜಾಸ್ತಿ ತಿನ್ನಲ್ಲ. ಸೊ ಓಕೆನಾ? ಎಗ್ ಆಮ್ಲೆಟ್ ನಿಂಗೆ ಫೇವ್ರೇಟಾ? ನಿಂಗೆ ಇಷ್ಟನಾ? ಪಾಪು ಎದೊಳ್ತು ಅನ್ಸುತ್ತೆ, ಹೋಯ್ತ್ಯಾ? ಪಾಪು ಎದೊಳ್ತು ಅನ್ಸುತ್ತೆ, ಹೋಗಿ ಆಟೋಡ್ಸೋ ಬತ್ತೀನಿ ನಾನು. ಹೋಗಿ ಮೊಬೈಲ್ ಓಡು ಬಂದು ನೋಡಿ, ಪಾಪು ಹೇಳ್ತೈತೆ, ಓಡು, ನೀನು ಆಟ ಆಡ್ತಿರು ಬತ್ತೀನಿ. ಇರುವಂಗೆ ಬಂದೆ. ಚೆನ್ನಾಯ್ತಾ ತಜು? ಪೂರ್ತಿ ತಿಂದು ಖಾಲಿ ಮಾಡಿ ಬೇಗ. ಸಾರು? ಅದಕ್ಕೆ ಯಾರು ಸಾರು ಹಾಕೊಂಡು ತಿಂತಾರ? ಏನು ಸಾರು ಹಾಕೊಂಡು ತಿಂತೀಯಾ? ಮೊಟ್ಟೆ ಸಾರು. ಅದು ಆಮ್ಲೆಟ್ ಅಲ್ವಾ ಮಗನೆ? ಆಮೇಲೆ ಇನ್ನೊಂದು ಹಾಕ್ಕೊಡ್ತೀನಿ, ಅದು ತಿಂದು ಖಾಲಿ ಮಾಡಿಬಿಡು. ಅದು ತಿಂದು ಖಾಲಿ ಮಾಡಿಬಿಡು, ಆಮೇಲೆ ಇನ್ನೊಂದು ಹಾಕ್ಕೊಡ್ತೀನಿ. ತಜ್ಜುದು ಊಟ ಆಯಿತು ಆ್ಯಂಡ್ ನಾನು ಕೂಡ ಊಟ ಮುಗಿಸ್ಕೊಂಡು ಪಾಪು ಜೊತೆ ಸ್ವಲ್ಪ ಹೊತ್ತು ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಆ್ಯಂಡ್ ತಜ್ಜುಗೂ ಸ್ವಲ್ಪ ರೈಮ್ಸ್ ಎಲ್ಲ ಹೇಳ್ಕೊಡ್ಬೇಕಾಗಿತ್ತು. ಹಿಂಗೆ ಇದೇ ನೆಪದಲ್ಲೇ ಸ್ವಲ್ಪ ಹೇಳ್ಕೊಟ್ಟಂಗೂ ಆಗುತ್ತೆ, ಆಟನೂ ಆಡ್ದಂಗೆ ಆಗುತ್ತೆ, ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ ಅಂತ. ಇನ್ನು ನನಗೂ ಕೂಡ ಈ ಥರ ಮಕ್ಳ ಜೊತೆ ಸೇರಿ ಒಂದು ದಿನಕ್ಕೆ ಒಂದು 10 ಮಿನಿಟ್ಸ್ ಆದರೂ ನನಗೆ ಈ ಥರ ಆಟ ಆಡಿದ್ರೇ ನನಗೂ ಸಮಾಧಾನ. ಅವ್ರ ಜೊತೆ ಸೇರ್ತಾ ನಾವು ಮಕ್ಕಳಾಗೆ ಬಿಟ್ಟಿರ್ತೀವಿ. ನಮ್ಮದು ಏನೇ ಒಂದು ನೋವಿದ್ರೂ ಮರ್ತಂಗೆ ಅನಿಸುತ್ತೆ. ಹಾಗಾಗಿ ನನಗೂ ಈ ಥರ ಒಂದು ದಿನಕ್ಕೆ ಒಂದು 10 ಮಿನಿಟ್ಸ್ ಆದರೂ ನಾನು ತಜ್ಜು ಜೊತೆ ಈ ಥರ ಆಟ ಆಡೇ ಆಡ್ತೀನಿ. Five little monkeys jumping on a bed. One fell down and bumped his head. Mama called the doctor and the doctor said, no more monkeys jumping on a bed. ತಜ್ಜು ಹೆಂಗಿದ್ರು ಮಲಗಿದ್ದಾಳೆ. ನಮ್ಮಮ್ಮನ ಕಾಲೇಜಿಂದ ಬಂದರು, ಪಾಪುನ ನಮ್ಮಮ್ಮ ಎತ್ಕೊಂಡಿದ್ದಾರೆ. ಸೊ ಇವಾಗ ಫಸ್ಟ್ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾದ್ರು ಶುಂಠಿ ಕಾಫಿ ಮಾಡೋದಕ್ಕೆ ಅಂತ ತೋರಿಸ್ತೀನಿ. ಒಂದು ಗ್ಲಾಸ್ ನೀರು, ಸೇಮ್ ಅದೇ ಗ್ಲಾಸಲ್ಲಿ 1 ಗ್ಲಾಸ್ ಹಾಲು, ಆ್ಯಂಡ್ 1 ಇಂಚಷ್ಟು ಶುಂಠಿ, ಒಂದು 2 ಲವಂಗ, 4 ಮೆಣಸು, 2 ಏಲಕ್ಕಿ ತೊಗೊಂಡಿದ್ದೀನಿ, ಆ್ಯಂಡ್ ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ಶುಂಠಿ, ಈ ಏಲಕ್ಕಿ ಮತ್ತು ಮೆಣಸು ಅದನ್ನೆಲ್ಲ ಕುಟ್ಕೊಬೇಕು. ಸೊ ನೋಡಿ ಈ ಥರ. ಆ್ಯಂಡ್ ಈಗ ಒಂದು ಪಾತ್ರೆಗೆ ನೀರು, ಆ್ಯಂಡ್ ಇದು
ಕುಟ್ಕೊಂಡಿದ್ದೀವಲ್ಲ ಪೌಡರ್ ಅದು ಹಾಕಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಒಂದೇ ಸ್ವಲ್ಪ ಅರಿಶಿನ ಪೌಡರು ಹಾಕಿ ಇವಾಗ ಚೆನ್ನಾಗಿ ಕುದಿಸ್ಕೊಬೇಕು. ನೋಡಿ ಹೆಂಗೆ ಕುದೀತಾ ಇದೆ. ಈ ಥರ ಫುಲ್ಲು ಒಂದು ಚೆನ್ನಾಗಿ ಒಂದು 3 to 4 ಮಿನಿಟ್ಸ್ ಕುದಿಸ್ಕೋಬೇಕು. ಒಂದು ಗ್ಲಾಸ್ ನೀರು ಒಂದು ಹಾಫ್ ಗ್ಲಾಸ್ವರೆಗೂ ಆಗಬೇಕು, ಅಷ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ, ಹಾಲು 1 ಲೋಟ. ಈಗ ಸಕ್ಕರೆ ಮತ್ತು ಹಾಲು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು 5 ಮಿನಿಟ್ಸ್ ಬಾಯ್ಲ್ ಮಾಡ್ಕೋಬೇಕು. ಈಗ ಇದು ಕೂಡ ಬಾಯ್ಲ್ ಆಗಿದೆ. ಆ್ಯಂಡ್ ಇದಕ್ಕೆ ನೀವು ಸಕ್ಕರೆನಾದರೂ ಯೂಸ್ ಮಾಡ್ಕೋಬೋದು, ಬೆಲ್ಲನಾದರೂ ಯೂಸ್ ಮಾಡ್ಕೋಬೋದು. ಎರಡರಲ್ಲಿ ನಿಮ್ಗೆ ಯಾವುದು ಬೇಕೋ ಅದು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಅಷ್ಟೇ, ಇದು ಶುಂಠಿ ಕಾಫಿ ಆಗಿದೆ. ಇದನ್ನ ಸೋರಿಸ್ಕೊಂಡು ಗ್ಲಾಸ್ಗೆ ಹಾಕ್ಕೊಳ್ಳೋದು. ಇನ್ನು ಶುಂಠಿ ಕಾಫಿ ಚೆನ್ನಾಗಿತ್ತು. ಮೆಣಸು ಎಲ್ಲ ಹಾಕಿದ್ರಿಂದ ಸ್ವಲ್ಪ ಗಂಟ್ಲಿಗೆ ಖಾರ ಅಂತ ಅನ್ನಿಸ್ತಿತ್ತು. ಬಟ್ ಇಟ್ಸ್ ಓಕೆ. ನಮಗೆ ಶೀತ, ಕೆಮ್ಮು, ನೆಗಡಿ ಏನೇ ಇದ್ದರೂ ಹೋಗಬೇಕು ಅಂತ ನಾವು ಕಷ್ಟಪಟ್ಕೊಂಡಾದರೂ ಇಷ್ಟಪಟ್ಟು ಕುಡಿಲೇಬೇಕು. ಸೊ ಈ ರೆಸಿಪಿನ ಡೆಫಿನೆಟಾಗಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವುದೇ ಒಂದು ಜ್ವರ, ಕೆಮ್ಮು, ಶೀತ, ನೆಗಡಿ ಏನೇ ಇದ್ರೂ ವಿತಿನ್ 2-3 ಡೇಸಲ್ಲಿ ಫುಲ್ಲು ರಿಕವರ್ ಆಗ್ತೀರಾ. ಇದನ್ನು ಡೆಫಿನೆಟಾಗಿ ಟ್ರೈ ಮಾಡಿ. ಮನೇಲಿ ಯಾರಿಗೇ ಇದ್ರೂ ಈ ಥರ ಹುಷಾರು ತಪ್ಪಿದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಥ್ಯಾಂಕ್ ಯು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್. ಲವ್ ಯು ಆಲ್. ಟೇಕ್ ಕೇರ್.